ನಮಸ್ಕಾರ ವೀವರ್ಸ್, ವೆಲ್ಕಮ್ ಟು ಕನ್ನಡ ಸ್ಪೋರ್ಟ್ಸ್ ಬಸ್. ಇತ್ತೀಚೆಗೆ ಐಪಿಎಲ್ ನಿಂದಾಗಿನೇ ಭಾರತ ತಂಡ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಸರಿಯಾಗಿ ಪ್ರದರ್ಶನವನ್ನ ನೀಡುತ್ತಿಲ್ಲ ಅಂತ ಎಲ್ಲ ಕಡೆ ಟೀಕೆಗಳು ಕೇಳುತ್ತಿರುವ ಹೊತ್ತಿನಲ್ಲೇ ಮಾಜಿ ಹಾಗೂ ದಿಗ್ಗಜ ಆಟಗಾರರಾದ ಬ್ರಾಡ್ ಹಾಗ್ ಅವರು ಭಾರತ ತಂಡದ ಯುವ ಆಟಗಾರರು ಅಂತಾರಾಷ್ಟ್ರೀಯ ಪಂದ್ಯಗಳನ್ನ ಕಡೆಗಣಿಸಿ ಐಪಿಎಲ್ನತ್ತ ಹೇಗೆ ತಮ್ಮ ಗಮನವನ್ನ ಹರಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಆಸ್ಟ್ರೇಲಿಯಾ ತಂಡದ ದಿಗ್ಗಜ ಆಟಗಾರರಾಗಿರುವ ಬ್ರಾಡ್ ಹಾಗ್ ಅವರು ಭಾರತ ತಂಡದ ಯುವ ಆಟಗಾರರಿಗೆ ಭಾರತ ತಂಡದ ಅಂತಾರಾಷ್ಟ್ರೀಯ ತಂಡವನ್ನ ರೆಪ್ರೆಸೆಂಟ್ ಮಾಡುವುದಕ್ಕಿಂತ ಐಪಿಎಲ್ ನ ಮೇಲೆ ಹೆಚ್ಚಿನ ಗಮನವಿದೆ. ಐಪಿಎಲ್ ನಂತಹ T20 ಫಾರ್ಮ್ಯಾಟ್ ಗಳು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳೋದಿಲ್ಲ ಹಾಗೂ ಅಂತಹ ಟೂರ್ನಿಮೆಂಟ್ ಗಳಲ್ಲಿ ಆಟಗಾರರಿಗೆ ಹೆಚ್ಚಿನ ಹಣವು ಕೂಡ ಸಿಗುತ್ತದೆ. ಹೀಗಾಗಿ ಐಪಿಎಲ್ ನಂತಹ T20 ಫಾರ್ಮ್ಯಾಟ್ ಗಳು ಯುವ ಆಟಗಾರರಿಗೆ ಹಣವನ್ನ ಗಳಿಸೋದಕ್ಕೆ ಇರುವಂತಹ ಸುಲಭ ಉಪಾಯ. ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಪಂದ್ಯಗಳನ್ನ ಆಡುವುದಕ್ಕೆ ಹೆಚ್ಚಿನ ಸಮಯ ಹಾಗೂ ಎಫರ್ಟ್ ಅನ್ನ ಹಾಕಬೇಕಾಗುತ್ತೆ. ಹೀಗಾಗಿನೇ ಭಾರತ ತಂಡದ ಯುವ ಆಟಗಾರರು ಜಾಸ್ತಿ ದುಡ್ಡು ಸಿಗುವಂತಹ ಐಪಿಎಲ್ ನಲ್ಲಿ ಕಡಿಮೆ ಶ್ರಮವನ್ನ ಹಾಕಿ ಹೆಚ್ಚಿನ ದುಡ್ಡನ್ನ ಗಳಿಸೋದಕ್ಕೆ ಇಷ್ಟಪಡುತ್ತಿದ್ದಾರೆ. ಐಪಿಎಲ್ ನಂತಹ ಶ್ರೀಮಂತ ಕ್ರಿಕೆಟ್ ಲೀಗ್ ನಿಂದಾಗಿ ಭಾರತ ತಂಡದ ಯುವ ಆಟಗಾರರು ಅಂತಾರಾಷ್ಟ್ರೀಯ ತಂಡದಲ್ಲಿ ತಮ್ಮ ಗಮನವನ್ನ ಕಳೆದುಕೊಳ್ಳುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಐಪಿಎಲ್ ನಿಂದಾಗಿ ಭಾರತ ತಂಡದ ಅಂತಾರಾಷ್ಟ್ರೀಯ ಕ್ರಿಕೆಟ್ ತಂಡಕ್ಕೆ ಹೊಡೆತ ಬೀಳುತ್ತಿದೆಯೇ ಎಂಬುದನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಸ್ಪೋರ್ಟ್ಸ್ ನ್ಯೂಸ್ ಅಪ್ಡೇಟ್ಸ್ ಹಾಗೂ ವಿಡಿಯೋಸ್ಗೋಸ್ಕರ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.